ರಾಮಣ್ಣರ ಬರ್ರಿ ಯಾಕೋ ಹೋಗಪ್ಪ ಕರೆಯಾಕತ್ತೀರ ಬರ್ರಿ ಸ್ವಲ್ಪ ಬಂದೆ ಯಾಕೋ ತಮ್ಮ ಎದಕ್ ಹೋದ್ರಿ ರಾಮಣ್ಣ ನಿನ್ ಮಗಳ ಗೌಡ್ರ ಮತ್ತ ಏ ಹುಡುಗ ಏನ್ ಹೇಳಕತ್ತಿ ಬಿಡಿಸ್ಯಾರ ಹೇಳ ಅಣ್ಣ ನಾ ಇದ್ದಿದ್ದ ಹೇಳಕತ್ತೀನಿ ನಿನ್ನ ಮಗಳ ಗೌಡ್ರ ಮಗನ ಜೋಡಿ ಹೊಲ ಗದ್ದಿ ಎಲ್ಲ ಅಡ್ಡಾಡಕತ್ತಾಳ ಏನಾತ ನನ್ನ ಮಗಳ ಬಗ್ಗೆ ನನಗೆ ಬರ್ತ ನನ್ನ ಮಗಳ ಬಗ್ಗೆ ತಂಟೆಕ್ ಬಂದೆ ಕೊಡ್ಲಿಕ್ಕೆ ಕೊಡ್ಬೋದು ಆಗ್ತದೆ ಏ ಬಿಡ ಇದ್ದಿದ್ದ ಹೇಳಕ್ ಬಂದ್ರೆ ನನಗೆ ಹೊಡ್ಯಾಕ್ ಬರ್ತೀನ ನಮ್ಮ ಮನ್ಯಾಗ ವಯಸ್ಸು ಮಂದಿ ಹೆಣ್ಮಕ್ಳು ಅದಾರ ಅವ್ರು ಎಲ್ಲಿ ಹೋಗ್ತಾರ ಏನ್ ಮಾಡ್ತಾರ ಎಲ್ಲ ನಾವು ನೋಡ್ತಿರ್ಬೇಕ ಹಂಗ ಬೇಕಾಬಿಟ್ಟು ಹತ್ರ ಅಲ್ಲ ಹೋಗಿ ನಿನ್ ಮಗಳ ಬುದ್ಧಿ ಹೇಳ ಯಾರು ಇಲ್ಲಿ ಗಾಡಿ ಲೋಡ್ ಬಂದೈತಿ ಹೋಗಿ ಸ್ವಲ್ಪ ಹುಡುಗರು ಹೆಲ್ಪ್ ಆಗೋವೆ ಗೌಡ್ರ ಸ್ವಲ್ಪ ಕೆಲಸ ಇತ್ರಿ ಹೇಳಿದಂತ ಹೋಗ್ತೀನಿ ನೀವೇ ತಡಿ ಮಗ ಕೆಲಸ ಬಂದ್ ನಡಿ ಲಕ್ಷ್ಮಿ ಒಬ್ಬಕ್ಕೆ ಕುಂತ ಏನ್ ಮಾಡತ್ತೀನಿ ಇಲ್ಲಿ ಬಾ ಲಗ್ನ ಹಾಕುಮ ಲಕ್ಷ್ಮಿ ನಿನ್ನ ಸಾವಿನಲ್ಲಾಗಲಿ ನಿನ್ನ ಕಣ್ಣೀರಿನಲ್ಲಾದರೂ ಆಗಲಿ ನಿನ್ನ ಜೊತೆಗೆ ಇರ್ತೀನಿ ಲಕ್ಷ್ಮಿ ನೀ ಮಾತ್ರ ನನ್ನ ಬಿಟ್ಟೋಗ್ಬೇಡ ಈ ಮದುವೆ ನಾನು ಒಪ್ಕೊಳ್ಳಲ್ಲ ಎದಕ್ಕೆ ಒಪ್ಕೊಳ್ಳಂಗಿಲ್ಲ ನಿಮ್ಮ ಮನ್ಯಾಗ ಒಪ್ಪಿಸಿ ನನ್ನ ತಂಗಿನ ಮದುವೆ ಅದು ಅಲ್ಲಿವರೆಗೂ ನನ್ನ ತಂಗಿ ತಂಟೆಗೆ ಬರಕ್ಕೆ ಹೋಗ್ಬೇಡ ಮದುವೆಗೆ ನಮ್ಮ ಮನೆಯವ್ರಿಗೆ ಏನು ಸಂಬಂಧ ನಾನು ಲಕ್ಷ್ಮಿನ ಇಷ್ಟಪಟ್ಟೀನಿ ಲಕ್ಷ್ಮಿ ನನ್ನ ಇಷ್ಟಪಟ್ಟಾಳ ಮದುವೆ ಆಗ್ಬೇಕಾಗಿರೋರು ನಾವಿಬ್ರು ನಮ್ಮ ಮನೆಯವ್ರೆಲ್ಲ ಜೊತೆಗೆ ಬದುಕಬೇಕಾಗಿರೋರು ನೀವಿಬ್ರ ಮತ್ತೆ ಯಾಕಾರ ಒಪ್ಪೋಣ ಆತೀನಿ ನನಗೆ ಇಷ್ಟು ದಿನ ನಿಮ್ಮ ಮನೆಯವ್ರು ಗೊತ್ತಿಲ್ದಂಗ ಪ್ರೀತಿ ಮಾಡಿರಿ ನೀವು ಈಗ ಮದುವೆ ಅಂದ್ರೆ ಭಯ ಆಕೇತ್ ನನಗೆ ಭಯ ಯಾಕೆ ಛತ್ರಪತಿ ನಿಮ್ಮ ತಂಗಿಗೆ ನಾನು ಮೋಸ ಮಾಡಿದ್ರೆ ನೀವು ಭಯ ಪಡ್ಬೇಕು ಭಯ ನಿನ್ ಮೇಲಿಲ್ಲ ದೋಸ್ತ ನಿಮ್ಮಪ್ಪ ನಿಮ್ಮ ಕಾಕನ ಮೇಲೆ ನಿಮ್ಮ ತಂಗಿನ
ನಾ ಲಗ್ನ ಹಾಕಿನಿ, ಹಾಗೆ ತೋರಿಸ್ತೀನಿ. ನಿಮ್ಮ ಮಣಿತನ ಇಡೀ ಊರಿಗೆ ಗೊತ್ತೈತಿ. ಅಂಥದ್ರಲ್ಲಿ ಪ್ರೀತಿ ಮಾಡೋದು ನಿಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ನಮ್ಮನ್ನ ಬದುಕಾಕ ಬಿಡಾಗಿಲ್ಲ ನಮ್ಮನ್ನ. ಯಾರು ಒಪ್ಕೊಳ್ಳಿ ಬಿಡ್ಲಿ, ನಂದು ಲಕ್ಷ್ಮಿದು ಲಗ್ನ ಹಾಗೆ ಆಗತ್ತ. ನನ್ನ ತಂಗಿಗೆ ಏನಾರ ಆದ್ರೆ ಈ ಜೀವ ಬದುಕಲ್ಲ ದೋಸ್ತ. ನೀ ನನ್ನ ದೋಸ್ತ ಅಂತ ನೀ ಇದುವರೆಗೆ ಏನು ಕೇಳಿದ್ರೆ ಇಲ್ಲ ಅಂತ ಹೇಳಿಲ್ಲ, ಆದ್ರೆ ನನ್ನ ತಂಗಿ ಜಾಗದಲ್ಲಿ ನಿಂತು ವಿಚಾರ ಮಾಡಿ ಹೇಳಾಕತ್ತೀನಿ ನಾನು. ನೀನು ಈ ಮನ್ಯಾಗ ಒಪ್ಸಿದ ಮೇಲೆ ಈ ಲಗ್ನ ನಡೆಯುತ್ತೆ. ನನ್ನ ತಂಗಿ ಸಂತೋಷ ಮುಖ್ಯ. ಮಾತಿಗೆ ಹೋಗೋಣ. ಏ ಛತ್ರಪತಿ, ಏ ಏ ಛತ್ರಪತಿ, ನಿಂದ್ರು ನಿಂದ್ರು. ಏ ಛತ್ರಪತಿ ನಿಂದ್ರು, ಏ ನಿಂದ್ರು ಛತ್ರಪತಿ. ದೋಸ್ತ, ನಿಮ್ಮ ತಂಗಿ ಅಂದ್ರೆ ನನಗೆ ಎಷ್ಟು ಇಷ್ಟ ಅನ್ನೋದು ನಿನಗೂ ಗೊತ್ತು. ಆಕೆ ಏನಾರ ಆದ್ರ ನಾ ತಡ್ಕೋತೀನಿ ನೋಗ್ಳೆ. ದೋಸ್ತ, ಆಕೆ ನನ್ನ ಪ್ರಾಣ ಅಲೆ. ಆಕಿನ ಇಲ್ಲ ಅಂದ್ರೆ ನಾ ಬದುಕಿದ್ದು ಇರ್ತೀನಿ. ನೀ ಅನ್ಕೊಂಡಂಗೆ ಏನಿಲ್ಲ ದೋಸ್ತ. ನಾಳೆ ನಾವು ಊರು ಬಿಟ್ಟು ಹೋಗಿ ಲಗ್ನ ಆಗಿ ಬಂದ್ರೆ ನಮ್ಮ ಮನೆಗೆ ಹಿಂದೆ ಮುಂದೆ ನೋಡ್ಲಾರ್ದ ಒಪ್ಕೋತಾರ. ಕರೆನ ದೋಸ್ತ? ನಿಜ ದೋಸ್ತ. ಹಾಗಾದ್ರೆ ರೆಡಿ? ಆತಿ ನೋಡಿದಾರೆ ಏನಾಗಿಲ್ಲ ಏನಾಗಿಲ್ಲ. ಅಲ್ರಿ ನೇಮಕ್ಕ ಲಾಂಗ್ ದೋಸ್ತ ಒಳಗೋಣ ಮದುವೆ ಮತ್ತೆ ಯಾವ ಮಾಡ್ತೀನಿ ನಿಂದು ನೋಡಲ್ಲ ಮದುವೆ ಮತ್ತೆ ಬೈ ಬಾರಕದ ಬಾ ಬಾ ಮದುವೆ. ಏ ಸಾಕ್ತರಿ ಅದು ಹೋಗಿ ಮದುವೆ ಎಲ್ಲ ಸಿದ್ಧತೆ ಮಾಡ್ಕೊ. ಸಿದ್ಧತೆ ಮಾಡ್ಕೊಂಡು ಕೈ ನಡಿ. ಕೊಡೆ ಮಟ್ಟ ಹೊಡೋದು ಆಮೇಲೆ ರಂಸದ ನಿಮ್ದು. ಇಲ್ಲ ನಡಿ. ಲಕ್ಷ್ಮಿ ಬಾಯಿಲಿ ಅಳ್ದೇವ್ರ, ನೀವು ಹೋಗಿ ಬಸ್ ಸ್ಟ್ಯಾಂಡ್ ಕಡೆ ಕಾಯ್ತೀರ. ನಾನು ನಿಮ್ಮ ತಂಗಿ ಕರ್ಕೊಂಡು ಸೀದಾ ಊರಿಗೆ ಹೋಗ್ತೀನಿ. ಊರಿಗೆ ಹೋಗಿ ಲಗ್ನ ಆಗಿ ಬಂದು ನಮ್ಮ ಮನೆಯವ್ರಿಗೆ ತೋರಿಸ್ತೀನಿ. ನಮ್ಮ ಮನೆಯವ್ರು ಏನು ಮಾಡ್ಕೋತಾರೆ ಮಾಡ್ಕೊಳ್ಳಿ. ನಡಿ. ಮಲ್ಲ ಏನ ಚಿಟ್ಟೆ ಬರ್ತೈತೆ ಬರಾತೆ ಗೌಡ್ರ. ಅದು ಅದು ಏನಾತೆ ಅದು ಅದೇ ಅಂತ ಯಾಕೆ ಹೋದ್ರ ಆತೆ? ಬಾಯಾಗೇನು ಉಂಡೆ ಇಟ್ಕೊಂಡೇನೆ ಚಲೋ ತಂಗ ಏನದ? ಗೌಡ್ರ, ನಮ್ಮ ಸಣ್ಣ ಗೌಡ್ರ ಜೊತೆ ರಮೈನು ಮದುವೆ ಅದಾವಲ್ರಿ, ಅತ್ತೆ ಅವ್ರು ಇಬ್ಬರು ಕುಡಿಸಿ ಮದುವೆ ಇವತ್ತು ರಾತ್ರಿ ಓಡಂತಾರ್ರಿ. ಏನು ಹೇಳತ್ತೀನಿ? ಹೇಳಿದ್ದೇನಾರು ಸುಳ್ಳಾತಂದ್ರೆ ಅವ್ರನ್ನೂ ಬಿಡುದಿಲ್ಲ ನಿನ್ನೂ ಬಿಡುದಿಲ್ಲ. ಹೋಗ ನಮ್ಮ ಬಸ್ಸನ ಮತ್ತು ರಾಮಣ್ಣ ತಯಾರು ಮಾಡಿ ಇವತ್ತು ಹೆಂಗೆ ಊರು ಬಾಗ್ಲಾದಾಡ್ತಾರೆ ನಾನು ನೋಡ್ತೀನಿ ಇವತ್ತನ್ನ. ಆಯ್ತು ಗೌಡ್ರ. ತೆಗೆವ ಅಣ್ಣ ಹೆಂಗ್ ಕಾಣತ್ತಿ ನೋಡು. ಅಯ್ಯೋ ಎಷ್ಟು ಕಾಣತ್ತೀಯಣ್ಣ.
ನನ್ನ ತಂಗಿ ಮದುವೆ ಆದ್ರೆ ಪೂಜ್ ಜೋರಾಗೇ ಇರ್ಬೇಕಲ್ವ ತಂಗಿ ಅಯ್ಯೋ ನನ್ನ ಮುದ್ದೆ ತಂಗಿ ನಾಚಿಕೆ ನೋಡು ಅಂತ ಇಂತ ಅಣ್ಣನ್ ಬಿಟ್ಟು ಹೊಂಟೇವ. ನಾನೇನ್ ಬಿಟ್ಟು ಹೋದ್ರು ನೀ ನನ್ನ ಜೊತೆನೇ ಇರ್ತೇವಲ್ಲ. ನೋಡ್ತೀನಿ ಅಣ್ಣನ ಮೇಲೆ ಎಷ್ಟು ಪ್ರೀತಿ ಇಟ್ಟೆ ಅಂತ. ಅಣ್ಣ ಅಪ್ಪ ಗೊತ್ತಾದ್ರೆ ತಂಗ್ಯವ ಗೌಡ್ರ ಗಾಡಿ ಲೋಡ್ ಆಗೈತೆ ಅಂತಂದು ಅಪ್ಪ ರಾಣಿಮನವ್ರ ಹೋಗ್ಯಾನ ಗಾಡಿ ಎಳ್ಸ್ಕೊಂಬರಕ ಬಂದ್ಮೇಲೆ ಎಲ್ಲ ತೇಜ್ಗಡೆ ಹೇಳ್ತೀನಿ ಅಣ್ಣ. ಸರಿ ನಮ್ಮ ದೋಸ್ತ ರಮೇಶ್ ಏನು ಬಸ್ ಸ್ಟ್ಯಾಂಡ್ ಕಾಯಿ ಅಂತಂದ, ನಾ ಬಸ್ ಸ್ಟ್ಯಾಂಡ್ ಕಾಯ್ತಿರ್ತೀನಿ, ನೀವು ಬಂದ್ಬಿಡ್ರಿ ಇಬ್ರು ಕೊಡಿ ಬರ್ಲಿ ಯಾವ ತೆಗೆವ. ಸರಿ ಆಯ್ತಣ್ಣ ಹೋಗ್ ಬಾ ಅಣ್ಣ. ಲಕ್ಷ್ಮಿ ಏನಾಯ್ತು? ಲಕ್ಷ್ಮಿ ಏನಾತ ಹಿಂಗೆ ಕೂತಿ? ಯಾಕೆ ಲಕ್ಷ್ಮಿ ಏನಾತ ಇಷ್ಟು ಸ್ವಲ್ಪ ಕುಂತಿಲ್ಲ? ಯಾಕೋ ಭಯ ಆಗತೈತಿ ನಾವಿಬ್ಬರಿಗೆ ಏನ್ರ ಆಗತ್ತನ ಅಂತ. ಹುಚ್ಚಿ ಇಷ್ಟಕ್ಕೆಲ್ಲ ತೆಗೆಸ್ಕೊತಾರನ ಕಡೆಗೆಲ್ಲ ನಡೆ ಹೋಗೋಣ ಈಗ. ನಂಗೆ ಯಾಕೋ ಭಯ ಆಗತೈತಿ, ತಾಳಿ ಕಟ್ ಕರ್ಕೊಂಡು ಹೋಗಲ್ಲ. ನೀ ಎಲ್ಲಿ ಬಿಡ ಇಲ್ಲೇ ಇರ ಜಪಾನ್ ಆಗಿ ನಾ ಹೋಗಿ ತಾಳಿ ತೊಗೊಂಬರ್ತೇನೆ. ನನ್ ಲಕ್ಷ್ಮಿ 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 ರಮೇಶ ರಮೇಶ ಲಕ್ಷ್ಮಿ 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 ಏನಾಯ್ತು ಲಕ್ಷ್ಮಿ ಲಕ್ಷ್ಮಿ ಯಾರು ಏನು ಮಾಡಿದ್ರಿ ಹೇಳಿ ಲಕ್ಷ್ಮಿ ಲಕ್ಷ್ಮಿ ಅಮ್ಮ ಮದುವೆ ತನನ ಬಂದಿರಿ ಅಂದ್ರೆ ಎಷ್ಟು ಸೊಕ್ಕಿರ್ಬೇಕು ಈ ಬೆತ್ತರಿಗೆ. ಬೀದಿಯಾಗಿರ್ಬೇಕಾದ ನಾಯಿ ಮನೆ ಒಳಗೆ ಬರ್ಬೇಕಂದ್ರೆ ಭಯ ಪಡ್ಬೇಕು. ಅಂತಾದ್ರಾಗ
ನಮ್ಮ ಅಣ್ಣನ ಮಗನ್ನ ಇಷ್ಟಪಡ್ತಿ ಅಂದ್ರೆ ಎಷ್ಟು ಸೊಕ್ಕಿರ್ಬೇಕು ನಿನಗೆ ಬೇತ್ರಿ. ಲೇ ಆ ನಾಯಿನ ಎಳ್ಕೊಂಬಂದು ಹೊಡ್ರಲಿ. ಹೊಡಿದು ಊರ್ ಕೂರ ಭಯ ಪಡ್ಬೇಕು. ಇನ್ನು ನಮ್ಮ ಗೌಡ್ರ ಮನಿ ಕಡೆ ಯಾರ ತಲೆ ಹಾಕ್ಬೇಕಂದ್ರು ಅಮ್ಮ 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 ಇದೇನು ನಮ್ ಗೌಡ್ರ ಮಗನ ಬೇಕೈತ ನಿನಗೆ? ಸರಿ ಆಟ ಆಡತ್ತೀರಿ ಅಲ್ಲಿ ನಿಮ್ ಜೋಡಿ. ಅಮ್ಮ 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 ಗೌಡ್ರು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ಬೆಳ್ಳಿ ತಟ್ಟೆ ವಲಸೆ ಪಟ್ರೆ ಏನ್ ಪರಿಸ್ಥಿತಿ ಆಗುತ್ತೆ ಅನ್ನೋದು ಊರಾಗ ಎಲ್ಲಾರ್ಗೆ ಗೊತ್ತಾಗ್ಬೇಕು. ಅಮ್ಮ ಸಾಯಿಸಿದ್ರು ಹೆಂಗ್ ಸಾಯಿಸ್ಬೇಕು, ಯಾರು ಹೊಡ್ದಾರ ಅನ್ನೋದು ಊರಾಗ ಎಲ್ಲ ನೆನಪಿರ್ಬೇಕು. ರೊಟ್ಟಿ ಮಾಡ್ತಾರ ಆಕಿನ್ ಜೋಡಿ ಗುಂಡಾರ ಹಾಕ್ತಿರೇನ? ನಾರೇ ಒಂದ ಗೌಡ್ರೆ ಇನ್ನ ಬಕ್ಯಾರಿಕಿ. ಹೋಗೇನ್ ಮ್ಯಾಟ್ರಿ ಇದೆ. ನೀರು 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 ಲೇ ಇನ್ನ ಬದುಕ್ಯಾಳನ್ರಿ ಈಕಿ. ನೀರು ನೀರು ಅಂತ ಪಡ್ಕೊಳತ್ತಾಳ. ತಗೋರ್ಲಿ ಹಂಗೇನ ನೀರು ಕುಡ್ಸ. ನೀರ್ ಬೇಕ? ನೀರು ನಾ ಕುಡಿಸ್ತೀನಿ. ನೀರು ಏನದು ಪೆಟ್ರೋಲ್ ಹಾಕಿನಿ ಯಾವ್ದಿರ್ಲೆ. ಅಮ್ಮ ಕುಡಿಯ ನೀರು ಕುಡಿ. ಕುಡಿ ಎಷ್ಟು ಕುಡಿತಿ ಕುಡಿ. ಕುಡಿ ನೀರು ಕುಡಿ. ಎಷ್ಟು ಕುಡಿತಿ ಕುಡಿ. ಕುಡಿ ಕುಡಿ ಕುಡಿ. ಎಷ್ಟು ಕುಡಿತಿ ಕುಡಿ. ಕುಡಿ ಲಾಡ್ರಿ ಈಗ ಸತ್ತಾಳಕ್ಕಿ. ರಮೇಶ ಹೆಂಗ್ ಹೊಡ್ದಾರ ನೋಡು. ಬಾಳ ನೋವಾದದ್ ನನಗ. ರಮೇಶ ನಿನ್ ಜೊತೆ ಸಂತೋಷವಾಗಿರ್ಬೇಕಂದ್ರ ಆ ದೇವ್ರು ಕೂಡ ಕಿತ್ಕೊಂಡ್ಬಿಟ್ಟ. ಲಕ್ಷ್ಮಿ
ಲಕ್ಷ್ಮಿ ಲಕ್ಷ್ಮಿ ನಿಂಗೆ ಏನಾಗು ಲಕ್ಷ್ಮಿ ನಾ ಅದೀನಿ ಲಕ್ಷ್ಮಿ ಏನಾಗು ಲಕ್ಷ್ಮಿ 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 ನಡಿ ಲಕ್ಷ್ಮಿ ಹೋಗ್ಬಿಡಿ ಬಾ ಲಕ್ಷ್ಮಿ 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 ಹಾ ಲಕ್ಷ್ಮಿ ಇಂತ ಅನ್ನೋನ್ ಬಿಟ್ಟು ಹೊಂಟೇವ. ನಾನೇನ್ ಬಿಟ್ಟು ಹೋದ್ರು ನೀ ನನ್ನ ಜೊತೆನೇ ಇರ್ತೇವ ನಾನು. ನನ್ನ ತಂಗಿಗೆ ಏನಾರ ಆದ್ರೆ ಈ ಜೀವ ಬದುಕಲ್ಲ ದೋಸ್ತ. ಇದಕ್ಕೆಲ್ಲ ಕಾರಣ ಏನೇ ನಾನು ಏ ರುದ್ರಗೌಡ ನೀವು ಸಾಯಿಸಿರೋದು ಒಂದು ಬಡ ಹುಡುಗಿನ ಅವಳ ಆಸೆ ಕನಸು ಎಲ್ಲ ಋತುನ ಮಾಡಿದ್ರು. ಒಂದು ಮನಿ ಸಂತೋಷನೇ ಕಿತ್ಕೊಂಡ್ಬಿಟ್ರಿ ನೀವು. ಏ ಕಾಕ ಒಂದು ಹೆಣ್ಣು ಹುಡುಗಿ ಅನ್ನೋದು ನೋಡ್ಲಾರ್ದನ ಸಾಯಿಸ್ಬಿಟ್ಟೆಲ್ಲನೇ ಆಕಿನ. ಅಪ್ಪ ನೀ ನನ್ನ ಮೇಲೆ ಎಷ್ಟು ಪ್ರೀತಿ ಐತಿಯಲ್ಲ ಅವ್ರ ಮನೆಯವ್ರು ಈಕಿನ ಮ್ಯಾಗ ಇಟ್ಟಿರ್ತಾರ ಗೊತ್ತಾಗಿಲ್ಲ ಅಪ್ಪ ನೀ. ನೀವು ಹೆತ್ತು ಹೊತ್ತು ಸಾಕಿರೋರ್ ಜೀವ ನಿಮ್ಮ ಕಣ್ಣು ಮುಂದೆ ಹೋಗುತ್ತಂದ್ರ ಆ ನೋವು ನಿಮ್ಗೇನು ಗೊತ್ತಾಗತ್ತ? ಅಯ್ಯೋ ಮಗ ನೂರು ವರ್ಷ ಬದುಕು ನಮ್ಮ ಪ್ರೀತಿನ 3 ನಿಮಿಷ ಸಾಯಿಸಿದ್ರಲ್ಲ ಅದ್ರ ನೋವು ಏನನ್ನೋದು ನಿಮಗೂ ಗೊತ್ತಾಗ. ಈಗ ಅಲ್ಲಾಗ್ಲಿ ನಿನ್ನ ಕಣ್ಣೀರಿನಲ್ಲಾದ್ರೂ ಆಗಲಿ ನಿನ್ನ ಜೊತೆಗೆ ಇರ್ತೀನಿ ಲಕ್ಷ್ಮಿ. ಶಿವ